ಮೊದಲನೇದಾಗಿ ಎಲ್ಲ ಕರ್ನಾಟಕ ಜನತೆಗೆ ನಮಸ್ತೆ. ಇವತ್ತಿನ ದಿನ ದೇವರ ಹುಟ್ಟುಹಬ್ಬದ ದಿನದಂದು ಅಣ್ಣವ್ರ ಬಗ್ಗೆ ಒಂದೆರಡು ಮಾತು ಮಾತಾಡಕ್ಕೆ ಇಷ್ಟಪಡ್ತೀನಿ. ತಾಯಿ ಭುವನೇಶ್ವರಿಯವರ ಪುತ್ರ, ಇತಿಹಾಸ ಪುರುಷ, ಬಂಗಾರದ ಮನುಷ್ಯ, ನಟ ಭಯಂಕರ, ಅಭಿನಯ ಪರಮೇಶ್ವರ, ತಾರಾಮಂಡಲದ ಸೂರ್ಯ, ಗೋಕಾಕ್ ಚಳುವಳಿಯ ವೀರ, ಕಲಿಯುಗದ ದೈವ, ಅಭಿಮಾನಿಗಳ ಜೀವ, ಕನ್ನಡ ಕೀರ್ತಿರತ್ನ, ಕನ್ನಡ ಶಾಂತಿರತ್ನ, ಆಗಿನ ಇತಿಹಾಸ ಪುರುಷ, ಈಗಿನ ಯುಗ ಪುರುಷ, ಅಭಿನಯ ಸಾಮ್ರಾಟ, ಈ ಕನ್ನಡದ ಕಿರೀಟ, ನಟ ರತ್ನಾಕರ, ಅಭಿನಯ ಚತುರ, ಕನ್ನಡಿಗರ ಹೃದಯ ಸಿಂಹ, ಕೆರಳಿದ ಸಿಂಹ, ಬಹದ್ದೂರ್ ಗಂಡು, ಕನ್ನಡದ ಸಿರಿಗುಂಡು, ಭೂಪತಿ ರಂಗ, ಕಿಲಾಡಿ ರಂಗ, ಸರಿಸಾಟಿ ಇಲ್ಲದ ನಾಯಕ, ಕಂಡಕಿ ಕನ್ನಲ್ ಕಲಾ ಕೌಸ್ತುಭ ಕರು, ನಡ ಕಲಾನಿಧಿ, ಅಭಿನಯ ಬ್ರಹ್ಮ, ಗಾನ ಗಂಧರ್ವ, ನಟ ವೈಭವ, ಮಧುರ ಕಂಠ ಕಲಾಭೂಷಣ, ಕರ್ನಾಟಕ ರತ್ನ, ಪದ್ಮಭೂಷಣ, ಕಲಾ ಜ್ಯೋತಿ, ಸಮಾಜಭೂಷಣ, ಯೋಗ ಕಲಾರತ್ನ, ಭಕ್ತ ಕಲಾರತ್ನ, ಕನ್ನಡ ಕಂಠೀರವ, ನಟ ಸಾರ್ವಭೌಮ, ಕನ್ನಡ ಕಂಡ ವರನಟ, ಮುತ್ತು ರಾಜ, ಈ ನಮ್ಮ ರಸಿಕರ ರಾಜ. ಅಭಿಮಾನಿಗಳಿಂದನೇ ಅಂತ್ಯಕ್ರಿಯೆ ಮಾಡಿಸಿಕೊಂಡ ಏಕೈಕ ನಟ, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ಗೆ, ಕಲಿಯುಗದ ಒಡೆಯನಿಗೆ, ಮುತ್ತು ರಾಜನಿಗೆ. ನನ್ನ ಹೆಸರು ಮಂಜುನಾಥ್ ಅಂತ, ಕುಂಬಳಗೂಡು ಗೊಲ್ಲಳ್ಳಿ, ಕೆ ಗೊಲ್ಲಳ್ಳಿಯಿಂದ ಬಂದಿರೋದು. ನಾನು ಅಣ್ಣವ್ರ ಅಭಿಮಾನಿ. ಅಂದರೆ ನಾನು ಹೃದಯದಲ್ಲೇ ಇಟ್ಕೊಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದರೆ ನಾನು ಅಣ್ಣವ್ರ ಮುಖ ನೋಡ್ಕೊಂಡೆ ನಾನು ಜೀವನ ಮಾಡೋದು. ಏನಪ್ಪ ಅಂದರೆ ನಾವು ಅಣ್ಣವ್ರು ಹೇಳಿರೋದು ಏನು ಅಂದರೆ, ಯಾರಿಗೂ ಒಂದು ತೊಂದರೆ ಕೊಡಬಾರ್ದು, ಬೇರೆ ಕೆಟ್ಟ ನುಡಿಬಾರ್ದು, ಬೇರೆ ಕೆಟ್ಟವ್ರು ಮಾಡಬಾರ್ದು, ಒಳ್ಳೆ ರೀತಿ ಬಾಳಿ, ಒಳ್ಳೆ ರೀತಿ ಬದುಕಿ ಅಂತ ಎಲ್ಲ ಪಿಕ್ಚರಲ್ಲಿ ತೋರಿಸ್ಕೊಟ್ಟವ್ರೆ. ಅಂದರೆ ನಂದೊಂದು ಸಣ್ಣ ಸಮಾಜ ಸೇವೆ, ಸಣ್ಣ ಅಳಿಲೆ ಸೇವೆ ಮಾಡ್ತಾಯಿದ್ದೀನಿ. ಅಂದರೆ ಇದುವರೆಗೂ ಮಾಡ್ಕೊಂಡು ಬರ್ತಾಯಿದ್ದೀನಿ. ಬ್ಲಡ್ ಕೊಡಿಸೋದು ಎಲ್ಲ ಮಾಡ್ತಾಯಿದ್ದೀನಿ. ಇವತ್ತವರೆಗೂ 61 ಬಾಟ್ಲು ಬ್ಲಡ್ಡು ನನ್ನ ಮೈನಿಂದ ಡೊನೇಟ್ ಮಾಡಿದ್ದೀನಿ. ಇವಾಗಲೂ ನಾನು ಒಂದು ಕಾರ್ಯಕ್ರಮ ಮಾಡಿಸ್ಬಿಟ್ಟು ಬ್ಲಡ್ ಡೊನೇಟ್ ಎಲ್ಲ ಮಾಡಿಸ್ಬಿಟ್ಟು ಇವಾಗ ಸಮಾಧಾನ ಆಗಲಿಲ್ಲ. ಸಮಾಧಿ ಹತ್ರ ಬರಲೇಬೇಕು ಅನ್ನೋದೊಂದಾಗಿ ಸುಸ್ತಾಗಿದ್ರು ಇಲ್ಲಿ ಇವತ್ತು ಬಂದಿದ್ದೀನಿ. ಏನೋ ಒಂದು ಇಲ್ಲಿ ಇವರೆಲ್ಲ ಸತ್ತವ್ರಂತ ನನಗೆ ಯಾರಿಗೂ ಅನ್ನಿಸ್ತಾ ಇಲ್ಲ. ಸತ್ತಿಲ್ಲ ಇವರು ಯಾವುದೇ ಕಾರಣಕ್ಕೂ. ಪುನೀತ್ ರಾಜ್ಕುಮಾರ್ ಆಗಲಿ, ಪಾರ್ವತಮ್ಮ ಅವರಾಗಲಿ, ರಾಜ್ಕುಮಾರ್ ಅವರಾಗಲಿ ಯಾರೂ ಸತ್ತಿಲ್ಲ. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗೋದಂತ ಅದು ಒಂದು ಅವರು ಹಾಡು ಬರ್ದವ್ರೆ. ಅದನ್ನು ಇವ್ರ ಕಥೆಗೆ ಸೇರ್ತದೆ. ಅದು ಇವ್ರು ಯಾವತ್ತೂ ಬೀಳೋದು ಇಲ್ಲ, ಯಾವಾಗಲೂ ಎದ್ದಿರ್ತಾರ ಹೊರತು ಬೀಳೋದು ಚಾನ್ಸೇ ಇಲ್ಲ. ಹಂಗೆ ಅಣ್ಣವ್ರ ಅಭಿಮಾನಿಯಾಗಿ ನಾನೊಂದು ಎಲ್ರಿಗೂ ಹೇಳೋದು ಏನು ಅಂದರೆ, ನಾವು ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಎಲ್ಲ ಏನು ನೋಡಿ, ಇವತ್ತೆಲ್ಲ ಉದ್ದಕ್ಕೂ ನಾನು ಅಲ್ಲಿ ಕುಂಬಳಗೂಡಿಂದ ನೋಡ್ಕೊಂಡು ಬಂದೆ. ಎಷ್ಟೋ ಕಡೆ ಅನುದಾನ ಆಗಲಿ, ಎಲ್ಲ ರಕ್ತದಾನ ಎಲ್ಲ ಮಾಡವ್ರೆ. ನಾವು ಒಂದು ಸಾಧ್ಯವಾದಷ್ಟು ನಮ್ಮ ಮೈಯಿಂದ ಒಂದು ಬಾಟ್ಲು ರಕ್ತನೋ, ಇಲ್ಲ ನಾವು ಸತ್ತಾಗ ಒಂದೆರಡು ಗಂಟು ದಾನನೋ, ಆಮೇಲೆ ನಮ್ಮಮ್ಮ 4 ತಿಂಗಳಾಗ ತೀರೋಗ್ಬಿಟ್ಟು ನಾನು ಫಸ್ಟು ನನ್ನ ಫ್ಯಾಮಿಲಿಲಿ ಕಣ್ಣು ಡೊನೇಟ್ ಮಾಡಿದೆ. ಎಲ್ಲರೂ ಹಂಗೆ ಮಾಡಿ ಯಾರು 4 ಜನಕ್ಕೆ ಬೆಳಕಾಗ್ತೀರ. ನಾವು ಏನೂ ಮಾಡೋಕ್ಕಾಗಲ್ಲ ಅಂತ ನಾವು ಬೇರೆಯವ್ರ ಸುದ್ದಿ, ನಾವು ಬೇರೆಯವ್ರದ್ದು ಇದು ಬೇಡ. ಅಣ್ಣವ್ರು ಏನು ಪಾಲನೆ ಮಾಡಿದ್ರು ಅದನ್ನು ಪಾಲನೆ ಮಾಡ್ಕೊಂಡು ಹೋದ್ರೆ ಸಾಕು ಅಂತ ನನ್ನದೊಂದು ಅನಿಸಿಕೆ ಹೇಳ್ತಿದ್ದೀನಿ. ಅದೇ ಇವಾಗ ಏನಪ್ಪ ಅಂದರೆ, ಯಾವುದೂ ನಾವು ಏನು ತಪ್ಪು ಮಾಡದೆ ಯಾರೂ ಮನಸ್ಸ ಇಲ್ಲ. ಆದಷ್ಟು ಏನು ನಾನು ಇವತ್ತು ಹೇಳ್ತೀವಿ ಅಲ್ವ, ಬೆಳಗ್ಗೆ ಎದ್ದ ತಕ್ಷಣ ನನ್ನ ಅಣ್ಣವರು ಈಗ ನೋಡ್ಕೊಂಡೇ ಎದ್ದೇಳೋದು. ನಾನು ಅದು ಮುಂದೆ ಎಲ್ಲೇ ಬರಬೇಕಾದ್ರೂ ನಾನು ಒಂದು ಇದು ಮಾಡ್ಕೊಂಡೆ ಹೋಗೋದು. ಅವ್ರು ನಮ್ಮ ಪಾಲಿಗೆ ದೇವರು, ನಮ್ಮ ಪಾಲಿಗೆ ಸತ್ತಿಲ್ಲ, ಬದುಕವ್ರೆ. 3 ಜನನೂ ಬದುಕವ್ರೆ. ಯಾವತ್ತೂ ಸಾಯೋಕ್ಕೆ ಚಾನ್ಸೇ ಇಲ್ಲ. ನೋಡಿ ಇಷ್ಟು ಜನ ಎಲ್ಲ ಇರಬೇಕಾದ್ರೆ ನಾನು ಯಾವುದೇ ದೇವಸ್ಥಾನದಲ್ಲಿ ಹೋಗಿರೋದು, ಯಾವ ದೇವಸ್ಥಾನದಲ್ಲಿ ಯಾವ ಜನ ಇರೋದು ನೋಡಿಲ್ಲ ನಾನು. ಈ ಜಾಗದಲ್ಲಿ ಬಂದು ನೋಡ್ತಾಯಿದ್ರು ಎಷ್ಟು ಜನ ಯಾವುದೇದೋ ಊರಿಂದ ಬಂದಿರ್ತಾರೆ. ಸಣ್ಣ ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಹೊತ್ಕೊಂಡು ಬಂದಿರ್ತಾರೆ. ಇದೆಲ್ಲ ಪವಾಡ ಅಲ್ವಾ ಸರ್ ಇದು? ನಾವು ಪಡೆದಿರೋ, ನಾವು ಎಂಥ ಪುಣ್ಯವಂತರು, ನಾವು ಎಂಥ ಭಾಗ್ಯವಂತರು. ನಮ್ಮಂಥ ಭಾಗ್ಯವಂತರು ಯಾರೂ ಇಲ್ಲ. ಅಂದರೆ ನಾವು ಯಾರೂ ಇದು ಅಲ್ಲ, ಎಲ್ಲರೂ ಅಭಿಮಾನಿಯಾಗಿ ಬದುಕೋದ. ನಾವು ಅಣ್ಣವ್ರು ಹೇಳಿರೋದು ನಾವೆಲ್ಲರೂ ನೋಡಿ, ಈಗ ನಾವೆಲ್ಲ ಒಂದು ಮನೆಯಾಗಿ ಬಂದಿದ್ದೀವಿ. ಎಲ್ಲರೂ ಈಗಿನ ಹೊರಗಡೆ ಹಂಗೆ ನಾವು ಹೋಗಿ ಹೊರಗಡೆ ಮನೆ ನಮ್ಮ ಅದೇ ರೀತಿ ಜೀವನದಲ್ಲಿ ನಾವು ಮಾಡ್ಕೊಂಡು ಹೊಂಟೋಗ್ಬಿಡೋದ. ಇನ್ನೇನು ನಾವು ಸಾಕ್ಸೋಕೆ ಏನೂ ಆಗಲ್ಲ. ಅದೊಂದು ಮುಖ್ಯವಾದ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ. ರಾಮದುರ್ಗಿಂದ ಬಂದಿದ್ದೀನಿ. ಅಣ್ಣವ್ರ ಸಾಂಗ್ ಹಾಡಬೇಕಂತ ಅಂದ್ಕೊಂಡಿದ್ದೀನಿ. ಪುಟ್ಟದಾಗಿ ಒಂದು ಸಾಂಗ್ ಹಾಡ್ತೀನಿ. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು, ನೀ ನನ್ನ ನಲ್ಲನ ತೂಗೆಂದಿತು. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ನಾನು ರಾಮದುರ್ಗ ಬೆಳಗಾವಿ ಜಿಲ್ಲೆಯಿಂದ ಬಂದಿದ್ದೀನಿ. ನನ್ನ ಹೆಸರು ಶೋಭಾ ಮಾರುತಿ ಕಟಾವ್ಕರ್ ಅಂತ. ನನಗೆ ಅಣ್ಣವ್ರಂದರೆ ತುಂಬ ಇಷ್ಟ. ಅವ್ರದ್ದೊಂದು ಸಾಂಗ್ ಹಾಡಬೇಕಂತ ನಂಗೆ ತುಂಬ ಆಸೆ ಇದೆ. ಅದು ಅವ್ರ ಜಗದಲ್ಲೇ ನಿಂತು ಹಾಡ್ತಾ ಇದ್ದೀನಿ. ಈ ಸಾಂಗ್ ಎಲ್ಲರೂ ಕೇಳಬೇಕಂತ ಕೂಡ ನಾನು ಕೇಳ್ಕೊತೀನಿ. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು, ಬರೆಯುತ್ತಾ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು, ಚೆಲುವೆಯೇ ನಿನ್ನ
ಕತೆಯು ಬಳುಕುವುದು ಪ್ರೇಮ ಗೀತೆ ಹಾಡಿದಾಗ, ಪ್ರೇಮ ಗೀತೆ ಹಾಡಿದಾಗ ಕೋಗಿಲೆ ಕೂಡ ನಾಚುವುದು. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು ಬರೆಯುತ್ತಾ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು. ಚೆಲುವೆಯೇ ನಿನ್ನ ನೋಡಲು. ಧನ್ಯವಾದಗಳು.